ಮತ್ತೆ ಮಳೆಗೆ ಬೊಗಸೆಯೊಡ್ಡಿ ಮುಖಕ್ಕೆ ನೀರೆರಚಿ ತಂಪಾಗುವ ಉತ್ಸಾಹ ಹೆಚ್ಚಿಸುತ್ತದೆ. ಒಂದು ಮಾತಿದೆ, ಸ್ನಾನ ಮಾಡುವಾಗಲೂ ಸುರಿಯುವ ಮಳೆಯಲ್ಲಿ ತೋಯ್ದು ಸಾಗುವಾಗಲೂ ಸುರಿಯುವ ಕಣ್ಣೀರು ಯಾರಿಗೂ ಕಾಣಿಸುವುದಿಲ್ಲವಂತೆ. ಹೌದಲ್ವಾ? ಮಳೆ ಸುರಿಯುವಿಕೆಗೆ ನೆನಪುಗಳು, ಭಾವ ತೀವ್ರತೆಗಳು, ವಿಷಾದಗಳು, ವಿರಹಗಳನ್ನು ಒಟ್ಟು ಮಾಡಿ ಆಚೆ ತಂದು ಒಂದಿಷ್ಟು ತೊಳೆದು ಮತ್ತೊಂದಿಷ್ಟು ಸಾಂತ್ವನ ಹೇಳುವ ತಾಕತ್ತಿದೆ. ಧೋ ಅಂತ ಮಳೆ ಆವರಿಸುವಾಗ ಸಿಕ್ಕುವ ಏಕಾಂತ, ಏಕಾಗ್ರತೆ, ಸದ್ದು ಇದ್ದರೂ ಕಾಡುವ ಮೌನ ಮತ್ತು ಮುಖದಲ್ಲಿ ಹಾಯ್ದು ಹೋಗುವ ಕುಳಿರ್ಗಾಳಿ ಹೊತ್ತು ತರುವ ಮಳೆಯ ಗಂಧ ಚಂದದ ಭಾವಗೀತೆಯೊಂದನ್ನು ಹೃದಯದೊಳಗೆ ಹುಟ್ಟು ಹಾಕಬಹುದು. ಅದೇ ಕಾರಣಕ್ಕೆ ಅನ್ನಿಸುವುದು, ಮಳೆ ಎಂದರೆ ಕೇವಲ ಒಂದು ಪ್ರಾಕೃತಿಕ ವೈಜ್ಞಾನಿಕ ಚಕ್ರದ ಭಾಗ ಮಾತ್ರವಲ್ಲ. ಮಳೆ ಎಂದರೆ ಅದೊಂದು ಸಾಂತ್ವನ, ನೆನಪುಗಳನ್ನು ಬೊಗಸೆಯಲ್ಲಿ ಹಿಡಿದು ಕಿವಿಗೊಡ್ಡಿ ಕೇಳಬಹುದಾದ ಕವಿತೆ, ಮತ್ತು ಮಳೆ ಅಂದರೆ ಪದಗಳಿಗೂ ಮಾತಿಗೂ ನಿಲುಕದ ಚಂದದ ಅನುಭೂತಿ. ಏನಂತೀರಿ?